ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮಾಲ್ ಆಫ್ ಏಷ್ಯಾ ಫಿನಿಕ್ಸ್ ಮಾಲ್ನ ವಿಡಿಯೋನ ನೀವು ನೋಡ್ತೀರಾ. ನಾನು ಟೂ ವೀಲರಲ್ಲಿ ಬಂದಿದ್ದೀನಿ, ಫೋರ್ ವೀಲರ್ ಎಂಟ್ರಿ ಪಕ್ಕದಲ್ಲಿದೆ, ನೋಡ್ತಾ ಇದ್ದೀರಾ ನೀವು ಕೂಡ. ನಾನು ಗೇಟ್ ಥರ್ಡಿಂದ ಎಂಟ್ರಿ ಆಗ್ತೀನಿ. ಗೇಟ್ ಫಸ್ಟ್ ಆ್ಯಂಡ್ ಸೆಕೆಂಡ್ ತುಂಬ ಬ್ಯುಸಿ ಇರೋದ್ರಿಂದ ಗೇಟ್ ಥರ್ಡಿಂದ ಎಂಟ್ರಿ ಕೊಟ್ಟಿದ್ರು ನಮಗೆ. ಟೂ ವೀಲರ್ ಪಾರ್ಕಿಂಗ್ ಚಾರ್ಜಸ್ ಬಂದರು 100 ರುಪೀಸ್ ಇದೆ. ನಂತರ ನಾವು ಗಾಡಿನ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಮೇಲೆ ಹೋಗ್ತೀವಿ. ಅದಕ್ಕೂ ಮುಂಚೆ ಈ ಮಾಲ್ನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಈ ಮಾಲ್ ಬಂದುಬಿಟ್ಟು ನಾರ್ತ್ ಬ್ಯಾಂಗ್ಳೂರಲ್ಲಿದೆ. ನಮ್ಮ ಬೆಂಗಳೂರಿನಲ್ಲಿ ಅತಿ ದೊಡ್ಡ ಮಾಲ್ ಅಂದರೆ ಈಗ ಇರೋದು ಫೀನಿಕ್ಸ್ ಮಾಲ್ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು 13 ಎಕರಲ್ಲಿ ಕಟ್ಟಿದ್ದಾರೆ. 440+ ಬ್ರ್ಯಾಂಡ್ಗಳು ಈ ಮಾಲಲ್ಲಿದೆ. ಅಷ್ಟೇ ಅಲ್ಲದೆ ಇದು G+3 ಗ್ರೌಂಡ್ ಫ್ಲೋರ್ ಪ್ಲಸ್ 3 ಫ್ಲೋರ್ನ ಹೊಂದಿದೆ. ನಾನು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಈ ಮಾಲಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಅಷ್ಟೇ ಕಸ್ಟಮರ್ಸಿಗೆ ಈಸಿಯಾಗಿ ಯಾವ್ಯಾವ ಬ್ರ್ಯಾಂಡ್ ಯಾವ್ಯಾವ ಫ್ಲೋರಲ್ಲಿ ಇದೆ ಅಂತ ಹೇಳಿಬಿಟ್ಟು ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಈ ಇನ್ಫಾರ್ಮೇಷನ್ನ ಹಾಕಿದ್ದಾರೆ. ಈ ಥರ ಇನ್ಫಾರ್ಮೇಷನ್ ಕೊಟ್ಟಿರೋದ್ರಿಂದ ಯಾವ ಬ್ರ್ಯಾಂಡ್ ಯಾವ ಫ್ಲೋರಲ್ಲಿದೆ ಅಂತ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ. ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಎಲ್ಲ ಶಾಪ್ಗಳು ಓಪನ್ ಆಗಿದೆ, ತುಂಬಾ ಬ್ರ್ಯಾಂಡ್ಸ್ ಇದೆ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಎಲ್ಲ ಬ್ರ್ಯಾಂಡ್ಗಳು ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ನಾರ್ತ್ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಈ ಮಾಲ್ ನಮಗೆ ತುಂಬಾ ಹತ್ತಿರ ಇದೆ. ಜಸ್ಟ್ 2 ಕಿಲೋಮೀಟರ್ ದೂರದಲ್ಲಿ ನಮಗೆ ಇದೆ. ನಾನು ಈ ಮಾಲಲ್ಲಿ ಕ್ಯಾರೆಟ್ ಲೇನ್ನ ಶಾಪ್ನ ಹುಡ್ಕೊಂಡು ಬಂದಿದ್ದೆ. ನನಗೆ RMG ಮತ್ತು ಮಾಲ್ ಆಫ್ ಏಷ್ಯಾ ಎರಡರಲ್ಲೂ ಕ್ಯಾರೆಟ್ ಲೇನ್ ತೋರಿಸ್ತಾ ಇತ್ತು, ಬಟ್ ನನಗೆ ಇದು ತುಂಬ ಹತ್ತಿರ ಇರೋದ್ರಿಂದ ನಾನು ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೆ. ನಾನು ಈ ಮಾಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ. ಮಾಲ್ ತುಂಬಾ ನನಗೆ ಇಷ್ಟ ಆಯಿತು. ಅಷ್ಟೇ ಅಲ್ಲದೆ ಇಂಟೀರಿಯರ್ ವರ್ಕ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಇತ್ತು ಅಂತಲೇ ಹೇಳ್ಬೋದು. ನನಗೆ ಕ್ಯಾರೆಟ್ ಲೇನ್ ಅನ್ನೋ ಶಾಪು ಫಸ್ಟ್ ಫ್ಲೋರಲ್ಲೇ ಅವೈಲೇಬಲ್ ಇತ್ತು, ಹಾಗಾಗಿ ನಾನು ಈ ಶಾಪ್ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಆನ್ಲೈನಲ್ಲಿ ಒಂದು ನೆಕ್ ಪೀಸ್ನ ಇದೇ ಬ್ರ್ಯಾಂಡಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅದೇ ಇದೇನಾ ಅಂತ ಇಲ್ಲಿ ಕೇಳೋದಕ್ಕೆ ತಗೊಳ್ಳೋದಕ್ಕೆ ಬಂದಿದ್ದೆ. ನಂತರ ಅಲ್ಲಿ ನಾನು ಕೇಳಿದಾಗೆ ಇದು ನಮ್ಮ ಹತ್ರ ಇದೆ ಬಟ್ ಈಗ ಅವೈಲೇಬಲ್ ಇಲ್ಲ, ಹಾಗಾಗಿ ನಿಮಗೆ ತರಿಸ್ಕೊಡ್ತೀನಿ ಅಂತ ಹೇಳಿದರು. ಅಷ್ಟೇ ಅಲ್ಲದೆ ಅವರು ಆಫ್ ಅಮೌಂಟ್ ಪೇ ಮಾಡಬೇಕು, ಇಲ್ಲ ಹೋಮ್ ಡೆಲಿವರಿ ಕೊಡಬೇಕು ಅಂದರೆ ನೀವು ಫುಲ್ ಪೇಮೆಂಟ್ ಮಾಡಬೇಕಾಗುತ್ತೆ ಅಂತ ಹೇಳಿದರು. ನಾನು ಅಡ್ರೆಸ್ ಎಲ್ಲ ಕೊಟ್ಟು ನನಗೆ ಅದೇ ಬೇಕು ಅಂತ ಹೇಳಿಬಿಟ್ಟು ಆರ್ಡರ್ ಮಾಡಿ ಬಂದೆ. ನೆಕ್ಸ್ಟ್ ಡೇ ನನಗೆ ಅವರು ಯಾವ ಟೈಮಿಂಗ್ಸಿಗೆ ಹೇಳಿದರು ಅದೇ ಟೈಮಿಂಗ್ಸಿಗೆ ನನಗೆ ಡೆಲಿವರಿ ಮಾಡಿದರು ಅಂತಲೇ ಹೇಳ್ಬೋದು. ನನಗೆ ಇದರಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತು, ಡಿಸೈನ್ಸ್ ಎಲ್ಲ ತುಂಬ ಯುನೀಕ್ ಆಗಿದೆ, ಹೊಸ ಹೊಸ ಡಿಸೈನ್ ತೊಗೊಂಬಂದಿದ್ದಾರೆ, ಲೇಟೆಸ್ಟ್ ಡಿಸೈನ್ ಇದೆ ಅಂತಲೇ ಹೇಳ್ಬೋದು. ನಾನು ಶಾಪಲ್ಲಿ ಮಾತಾಡ್ತಾ ಇರುವಾಗ ನನ್ನ ಮಗಳು ತುಂಬಾ ಮಾತಾಡ್ತಾ ಇದ್ಲು, ಮಮ್ಮಿ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ರು. ಆಗ ಅವರು ಮಗುನ ಎಂಗೇಜ್ ಮಾಡೋದಕ್ಕೆ ಈ ಬುಕ್ ಮತ್ತು ಕಲರ್ ಪೆನ್ಸಿಲ್ನ ಕೊಟ್ಟರು. ಆಗ ನನ್ನ ಮಗಳು ಸುಮ್ಮನೆ ಕುತ್ಕೊಂಡು ಕಲರ್ ಮಾಡ್ತಾ ಇದ್ಲು. ನಾನು ಆ ನೆಕ್ ಪೀಸ್ನ ಆರ್ಡರ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಹೋಮ್ ಡೆಲಿವರಿ ಮಾಡೋಕ್ಕೆ ಹೇಳಿದೆ. ಅವರು ಓಕೆ ಅಂತ ಹೇಳಿಬಿಟ್ಟು ನನಗೆ ರಿಸಿಪ್ಟ್ ಕೂಡ ಕೊಟ್ಟರು. ನಾನು ಅವ್ರ ಹತ್ರ ರಿಸಿಪ್ಟ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟೆ. ಮಾಲಲ್ಲಿ ಏನೇನಿದೆ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೊರಟೆ. ಗ್ರೌಂಡ್ ಫ್ಲೋರಲ್ಲಿ ತುಂಬಾ ಚೆನ್ನಾಗಿ ಯೂನಿಕ್ಕಾಗಿ ಡಿಸೈನ್ ಮಾಡಿದರು ಅಂತಲೇ ಹೇಳ್ಬೋದು. ಕಸ್ಟಮರ್ಸ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಲ್ಲಲ್ಲಿ ಇನ್ಫಾರ್ಮೇಷನ್ ಬೋರ್ಡ್ಗಳನ್ನ ಹಾಕಿದ್ದಾರೆ. ನೀವು ಈಸಿಲಿ ಯಾವ ಶಾಪ್ ಬೇಕೋ ಆ ಶಾಪ್ನ ಚೂಸ್ ಮಾಡಿಕೊಂಡು ಯಾವ ಫ್ಲೋರಲ್ಲಿದೆ ಅಂತ ಹೇಳಿ ತಿಳ್ಕೊಬೋದು. ನಾನು ಕ್ರಿಸ್ಮಸ್ ಟೈಮಲ್ಲಿ ಹೋಗಿದ್ದರಿಂದ ಎಲ್ಲ ಶಾಪಲ್ಲೂ ಕ್ರಿಸ್ಮಸ್ ಟ್ರೀನ ಡೆಕೋರೇಟಿವ್ ಆಗಿ ಮಾಡಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಆ್ಯನಿಮೇಷನ್ ಅಂತೂ ತುಂಬಾ ಅಟ್ರಾಕ್ಟಿವ್ ಪ್ಲೇಸ್ ಈ ಮಾಲಲ್ಲಿ ಅಂತ ಹೇಳಿದರೆ ಏನು ತಪ್ಪಾಗಲ್ಲ ಅಂತಲೇ ಅನಿಸುತ್ತೆ. ಈ ಆ್ಯನಿಮೇಷನ್ G+3 ಫ್ಲೋರ್ವರೆಗೂ ಹೋಗಿದೆ. ಮೇಲಿಂದ ನಿಂತ್ಕೊಂಡು ನೋಡ್ತಾ ಇದ್ರಂತೂ ಸಖತ್ತ ಕಾಣುತ್ತೆ. 2 ಆ್ಯನಿಮೇಷನ್ ಬರುತ್ತೆ, ಒಂದು ಫಾಸ್ಟ್ ಬರುತ್ತೆ, ಒಂದು ಫಾಂಡಾದ್ ಬರುತ್ತೆ. 15 ಮಿನಿಟ್ಸ್ಗೆ ಒಂದ್ಸರಿ ಈ ಆ್ಯನಿಮೇಷನ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಈ ಆ್ಯನಿಮೇಷನ್ನ ಗ್ರೌಂಡ್ ಫ್ಲೋರಿಂದ ನೋಡ್ತಾ ಇದ್ದೀನಿ. ಮೇಲೆ ಹೋಗಿ ತೋರಿಸ್ತೀನಿ ಇದು ಆ್ಯನಿಮೇಷನ್ ನಿಮಗೆ ಹೇಗೆ ಕಾಣುತ್ತೆ ಅಂತ. ನಾನು ಈಗ ಫಸ್ಟ್ ಫ್ಲೋರಿಗೆ ಬಂದೆ. ಫಸ್ಟ್ ಫ್ಲೋರಲ್ಲಿ ಲೈಟಿಂಗ್ಸ್ ನೋಡ್ತಾ ಇದ್ದೀರಾ, ಲೈಟಿಂಗ್ಸ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. Thank you.
ನಾನು ಆಟ ಆಡಬೇಕು ಅಂತ ಹೇಳಿ ಕರೀತಾ ಇದ್ದಾಳೆ. ಅವಳು ಹಿಂದೆ ಮುಂದೆ ಹೋಗಿ ನಿಂತ್ಕೊತಿದ್ದಾಳೆ. ತುಂಬಾ ರಶ್ ಇತ್ತು, ಆದರೂ ಕೂಡ ಅವಳು ಇಲ್ಲ ನಾನು ಹೋಗಬೇಕು, ನಾನು ಆಟ ಆಡಬೇಕು ಅಂತ ತುಂಬಾ ಕ್ಯೂರಿಯಾಸಿಟಿ ತೋರಿಸ್ತಿದ್ಲು. ಹಾಗಾಗಿ ಅವಳನ್ನು ಕಳಿಸಿದ್ವಿ. ಇಲ್ಲಿ ಒಂದು ಮಗು ಅಲ್ಲ, ನಾಲ್ಕು ಮಗುನು ಒಟ್ಟಿಗೆ ಹೋಗಿ ನಿಂತ್ಕೊಂಡಿದ್ದಾರೆ. ಸೊ ಹಾಸ್ಟೆಲ್ ಇಲ್ಲಿ ನಾಲ್ಕು ಜನ ಮಕ್ಕಳು ಹೋಗಿದ್ದಾರೆ, ಯಾರು ಯಾರಿಗೂ ಗೊತ್ತಿಲ್ಲ. ಬಟ್ ಎಲ್ಲರ ಪೇರೆಂಟ್ಸನ್ನು ಕೂಡ ನಾಲ್ಕು ಸರಿನೂ ಇಲ್ಲಿ ಸ್ಕ್ಯಾನ್ ಮಾಡಿದರು ಅಂತಲೇ ಹೇಳ್ಬೋದು. ಮಕ್ಕಳು ತುಂಬ ಹೊತ್ತು ಆಟ ಆಡಿದರು, ಎಂಜಾಯ್ ಮಾಡಿದರು. ನಂತರ ಮಾಲ್ ಎಲ್ಲ ಸುತ್ತಾಡಿ ಗೇಮ್ ಆಟ ಆಡಿದ್ವಿ. ನನ್ನ ಮಗಳಿಗೂ ಸುಸ್ತಾಗಿತ್ತು, ಹೊಟ್ಟೆ ಹಸು ಕೂಡ ಆಗಿತ್ತು. ನಾನು ಹಾಗೂ ನನ್ನ ಹಸ್ಬೆಂಡ್ ಪಿಜ್ಜಾನ ಆರ್ಡರ್ ಮಾಡಿದ್ವಿ. ಮಾಲಲ್ಲಿ ಆಟ ಆಡಿದ್ವಿ. ಟೈಮ್ ಝೋನ್ ಅಂಡ್ ಫನ್ ಸಿಟಿ ಎರಡೂ ಇದೆ ಅಂತಲೇ ಹೇಳ್ಬೋದು. ಎರಡೂ ತುಂಬಾ ಗೇಮ್ಸ್ ಇದೆ. ಯಾರು ಯಾವ್ದು ಕಾರ್ಡಲ್ಲಿ ರೀಚಾರ್ಜ್ ಮಾಡಿಸಿರ್ತಾರೋ ಆ ಕಾರ್ಡಿಂದಲೇ ಯೂಸ್ ಮಾಡಿಕೊಂಡು ಆಟ ಆಡ್ಬೋದು. ನಾನು ಹೋಗಿದ್ದು 4:00 ಆಗಿ, ನಾನು ರಿಟರ್ನ್ ಮನೆಗೆ ಬರೋ ಅಷ್ಟರಲ್ಲಿ 9:00 ಆಗಿತ್ತು. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಅಂತ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.